ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗನೊಂದಿಗೆ ನಾನು ಸಂಸಾರ ಮಾಡ್ತೀನಿ ಅಂತ ನನ್ನ ಹಣೆ ಬರವನ್ನ ಬರ್ತೀಯ. ತಪ್ಪು ಮಾಡಿದ್ದ ಚಾಂಡಾಲ, ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ಹಣೆ ಬರವನ್ನ ನಾನೇ ತಪ್ಪಿಸ್ಕೊಳ್ತೀನಿ. ಅದಕ್ಕಾಗಿ ವಿಷ ತೆಗೆದುಕೊಂಡು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ನಾನು ಸತ್ತೋದ್ರೆ ಅದು ಹಾಗೆ ನನಗೆ ಮಗ ಹೊಡ್ತಾನೆ, ನಾನು ಹಾಗೆ ಅವನ ಜೊತೆ ಸಂಸಾರ ಮಾಡ್ತೀನಿ. ಹೇ ಬ್ರಹ್ಮ, ನೀನು ಬೆಳೆದ ಹಣೆ ಬರವನ್ನ ನಾನು ತಪ್ಪಿಸ್ಕೊತೀನಿ. ಇದೇನು ಗಂಗಾ, ನೀನು ವಿಷ ತೆಗೆದುಕೊಂಡು ಸಾಯಬೇಕೆಂದಿರಿ? ನೋಡು ಗಂಗಾ, ನೀನು ಸಾಯಬಾರದು. ಗಂಗಾ, ನೀನು ಸಾಯಬಾರದು. ನಿನ್ನನ್ನು ಆತ್ಮಹತ್ಯೆ ಮಾಡಿಕೊಳ್ಳಲು ನಾನು ಬಿಡುವುದಿಲ್ಲ ಗಂಗಾ, ನಾನು ಬಿಡುವುದಿಲ್ಲ. ನಾನು ಈ ಭೂಮಿ ಮೇಲೆ ಬಂದಿದ್ದು ವಿಷ ತೆಗೆದುಕೊಂಡು ಆತ್ಮಹತ್ಯೆ ಮಾಡ್ಕೋಬೇಕಂತ ಬಂದಿದ್ದೀನಿ. ನಾನು ಬದುಕಿರೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ನಾನು ಸಾಯ್ಬೇಕು. ನೋಡು ಗಂಗಾ, ನಿನ್ನನ್ನು ನಾನು ಸಾಯಲು ಬಿಡುವುದಿಲ್ಲ. ನಾನು ನಿಮಗೆ ಹಣ ಕೊಟ್ಟಿರುವುದು ನಿಮ್ಮ ಮೇಲಿನ ಪ್ರೇಮಕ್ಕಾಗಿ. ನೀನು ನನ್ನವಳಾಗಲೇಬೇಕು. ಬಾ ಗಂಗಾ, ನನ್ನ ಬಹುದಿನದ ಬಯಕೆಯನ್ನು ಈಡೇರಿಸುವ. ಬೇಡಿ, ನಾನು ಈ ಭೂಮಿ ಮೇಲೆ ಬದುಕಿರಬಾರ್ದು. ನನ್ನಂತವರಿಂದ ಯಾವ ಪ್ರಯೋಜನವೂ ಇಲ್ಲ. ನಾನು ಆತ್ಮಹತ್ಯೆ ಮಾಡಿಕೊಂಡು ಸಾಯಲೇಬೇಕು. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನನ್ನು ಮರೆತು ಬಿಡಿ ಸಾವುಕಾರೆ, ನನ್ನನ್ನು ಮರೆತು ಬಿಡಿ. ನಾನು ನಿನ್ನನ್ನು ಮರೆತು ಬಿಡಲ್ಲ, ಅದೆಂದಿಗೂ ಸಾಧ್ಯವಿಲ್ಲ ಗಂಗಾ. ನೀನು ಬರದೆ ಹೋದರೆ ನಿನ್ನನ್ನು ಬಲಾತ್ಕಾರ ಮಾಡಿ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವೆ. ಸುಮ್ಮನೆ ಬಾ ಗಂಗಾ. ಹೊಟ್ಟೆ ಹಸಿದರೆ ತಡೆಯಬಹುದು, ಆದರೆ ಕಾಮದಾಹವನ್ನು ತಡೆಯಲು ಸಾಧ್ಯವಿಲ್ಲ. ಬಾ, ನನ್ನ ಕಾಮದಾಹವನ್ನು ಈಡೇರಿಸುವ. ಕಾಮುಕ, ನಿನಗೆ ಎಷ್ಟೊಂದು ಕಾಮದ ದಾಹ ಹೆಚ್ಚಾಗಿದೆ. ಸೂಳೆ ಹತ್ತಿರ ಹೋಗೋ ಸೂಳೆ ಮಗನೇ, ನೀನೊಂದು ಕಾಮದ ಮದನೇರಿದ ಕೋಳ ಕಣೋ. ಕೋಣ, ಮದವೇರಿದ ಕೋಣ. ನಾನು ನಿನ್ನನ್ನು ಬಿಡಲು ಸಾಧ್ಯವಿಲ್ಲ. ನಿನ್ನ ಸೌಂದರ್ಯ ನನ್ನನ್ನು ಕೈ ಮಾಡಿ ಕರೆಯುತ್ತದೆ. ಬಾ ಗಿರ್ಜಾ, ಬಾ. ನನ್ನನ್ನು ಮುಟ್ಟೋದಕ್ಕೆ ಬಂದಿದ್ದೆ ಆದ್ರೆ ಕಾಲರ ಮೆಟ್ಟಿನಿಂದ ಹೊಡೆಯಬೇಕಾಗುತ್ತದೆ ಜೋಕೆ. ಗಂಗಾ, ನೀನೆಷ್ಟೇ ಕೋಪಿಸಿಕೊಂಡರೂ ನಿನ್ನ ರೂಪ ಹೂವಿನಂತೆ ನಗುತ್ತದೆ. ನಿನ್ನ ಅಂದವನ್ನು ನೋಡಿ ಕಚ್ಚಿ ತಿನ್ನುವ ಆಸೆ ಆಗಿದೆ ನನಗೆ. ಮಾನಗೆಟ್ಟವನೇ, ಈ ಗೆಳತಿಯ ಶಾಪ ನಿನಗೆ ತಟ್ಟದೆ ಬಿಡೋದಿಲ್ವಾ ಮಹಾಪಾಪಿ? ಮುಚ್ಚು ಬಾಯಿ ಹೊಲಸು ಹೆಣ್ಣೆ. ಇದುವರೆಗೆ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದು ನಂದೇ ತಪ್ಪು. ನೀನಾಗಿಯೇ ನನ್ನ ತೋಳ ತೆಕ್ಕೆಯಲ್ಲಿ ಬೀಳುವಳು ಎಂದು ಮಾಡಿದೆ. ಆದರೆ ಈಗ ನಿನ್ನನ್ನು ಬಲಾತ್ಕಾರ ಮಾಡಾದರೂ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವೆ. ಬಾ ಗಂಗಾ, ಬಾ. ನನಗೇನ್ ಮಾಡ್ಲಿ?
ಇವನ ಆಸೆಗೆ ವಿರೋಧವಾಗಿ ವರ್ತಿಸಿದ್ರೆ ಈ ಪಾಪಿ ನನ್ನ ಮಾನಭಂಗ ಮಾಡೋದೇ ಬಿಡೋದಿಲ್ಲ. ಹೌದು, ಇವನ ಆಸೆಗೆ ಒಪ್ಪುವಂತೆ ನಟನೆ ಮಾಡಿ ನಾನು ಇವನ ಕೈಯಿಂದ ಪಾರಾಗಿ ಹೋಗ್ಲೇಬೇಕು. ಸಾವುಕಾರೆ, ನೀವು ನಿಜವಾಗ್ಲೂ ನನ್ನ ಮೇಲೆ ಇಷ್ಟೊಂದು ಆಸೆ ಇಟ್ಕೊಂಡಿದ್ದೀರ ಅಂತ ನನಗೆ ಗೊತ್ತೇ ಇರಲಿಲ್ಲ. ಆಯ್ತು, ನಿಮ್ಮ ಆಸೆ ಅಂತ ನಡ್ಕೊಳ್ತೀನಿ. ಆ? ನೀನು ನಾನು ಹೇಳಿದಂತೆ ಕೇಳ್ತೀಯ? ಈ ಮಾತು ಸತ್ಯವೇ ಗಂಗಾ? ಹಾಗಾದರೆ ಸುರಿಸು ಒಂದು ಪ್ರೇಮ ಗೀತೆ. ನಡ್ಕೊಂಡಲ್ಲ, ನಾನೇನು ಬರಲಿ? ಈಗ ನೀನು ಬರೋ ಪದ್ಯ ಹಾಡಿ ಹೋದರೆ ಮದುವೆಯಾಗಿಲ್ಲ. ಈಗ ನನಗೆ ಬೇಕು ನಿನ್ನ ಅಂದವಾದ ದೇಹದ ಸುಖ. ಬಿಟ್ಬಿಡಿ, ಕಾಪಾಡಿ. ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿ ಅವರನ್ನು ನಿನ್ನ ಕಾಮದಾಟಕ್ಕೆ ಕರೆದೊಯ್ದು, ಒಂದು ವೇಳೆ ಅವರು ನಿನ್ನ ಕಾಮದಾಟಕ್ಕೆ ಒಪ್ಪದಿದ್ದರೆ ಅವರನ್ನು ಬಲಾತ್ಕಾರ ಮಾಡಲು ಯತ್ನಿಸುತ್ತಿರುವೆ. ಆ ಹೇತಿಗೆ ತಿನ್ನುವ ಹೊರತು ನೀನ್ಯಾವನಿಗೆ ನನ್ನನ್ನು ತಡೆಯಲಕ್ಕೆ? ಇವಳೇನು ನಿನ್ನ ಹೆಂಡತಿಯೋ ಅಥವಾ ಇಟ್ಟುಕೊಂಡವಳು? ನೀತ ಸುಳಿ ಮಗನೇ, ನಿನ್ನನ್ನು ಹಾಗೆ ಸುಮ್ಮನೆ ಬಿಡಬಾರದು. ನಿನ್ನನ್ನು ಸುಮ್ಮನೆ ಬಿಟ್ಟರೆ ಈ ಮಾನವ ಕುಲಕ್ಕೆ ಅವಮಾನ. ಏ ಸೊಕ್ಕಿನ ಹೆಣ್ಣೆ, ಇದೊಂದು ಸಾರಿ ನನ್ನ ಕೈಯಿಂದ ಉಳಿದುಕೊಂಡೆ. ಇನ್ನೊಂದು ಸಲ ಸಿಕ್ಕಾಗ ನಿನ್ನನ್ನು ಅರಬತ್ತನೆ ಮಾಡಿ ನಿನ್ನ ಅಂದವಾದ ದೇಹದ ಸುಖ ಉನ್ನದ ಬಿಡುವುದಿಲ್ಲ ಈ ಮಹೇಂದ್ರ. ಮತ್ತೊಮ್ಮೆ ಭೇಟಿಯಾಗುತ್ತೇನೆ ಮಗನೇ, ಮತ್ತೊಮ್ಮೆ ಭೇಟಿಯಾಗುತ್ತೇನೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಮಗೆ ತುಂಬಾ ಧನ್ಯವಾದಗಳು. ಅಂದಾಗೆ ನೀವ್ಯಾರು? ನಿಮ್ಮ ಹೆಸರೇನು? ನೋಡಿ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದೇ ನನ್ನ ಕೆಲಸ. ನಾನು ಈ ಊರಿನ ಗರ್ಭ ಶ್ರೀಮಂತ. ನನ್ನ ಹೆಸರು ಧರ್ಮದ ಹೆಸರು ಧರ್ಮಣ್ಣ ಅಂತ. ನೀವು ಇಂಥ ಸಮಯದಲ್ಲಿ ಒಬ್ಬಂಟಿಯಾಗಿ ತಿರುಗಾಡಬಾರದು. ಯಾಕೆಂದರೆ ಈ ಜಗತ್ತಿನ ತುಂಬಾ ಕಾಮುಕರೇ ಹೆಚ್ಚಾಗಿದ್ದಾರೆ. ಯಾವ ಹೊತ್ತಿನಲ್ಲಿ ಏನು ಮಾಡುತ್ತಾರೆ ಎಂಬುದು ಹೇಳುವುದಕ್ಕೆ ಬರುವುದಿಲ್ಲ ಮೇಡಮ್. ಆಹಾ, ಎಂಥ ಪುಣ್ಯಾತ್ಮರು ನೀವು. ನಿಮ್ಮಂತ ಪುಣ್ಯವಂತರು ಈ ಪ್ರಪಂಚದಲ್ಲಿ ಸಿಗೋದು ತುಂಬಾ ಕಡಿಮೆ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಲ್ಲ, ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಬರೋದಿಲ್ಲ. ಇರಲಿ ಬಿಡಿ. ಅಂದ ಹಾಗೆ ನೀವು ಯಾರು? ನಿಮ್ಮ ಹೆಸರೇನು? ನನಗೇನು ತಿಳಿಯಲಿಲ್ಲ. ನಾನು ಶಿವರಾಜನ ಮಗಳು ಗಂಗಾ ಅಂತ. ಓಹೋ, ನೀವು ಶಿವರಾಜನ ಮಗಳು ಗಂಗಾ. ಅಂದ ಹಾಗೆ ಈ ಸಮಯದಲ್ಲಿ ಇಲ್ಲಿಗೆ ಬರಲು ಕಾರಣವೇನು ಗಂಗಾ? ಈ ಭೂಮಿ ಮೇಲೆ ನಾನು ಬದುಕಬಾರ್ದು, ವಿಷ ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕು ಅಂತ ನಾನು ಇಲ್ಲಿ ಬಂದಿದ್ದೇನೆ. ನೋಡಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ದಾರಿ ಅಡ್ಡಿ ಬರಬೇಡಿ. ನಾನು ಸಾಯಬೇಕು, ನನ್ನ ಬಿಟ್ಟು ಹೊರಟೋಗಿ. ಏನು ಗಂಗಾ, ನೀನು ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕೆಂದು ಬಂದಿರುವೆಯಾ? ಬೇಡ ಗಂಗಾ, ಬೇಡ. ನೀನು ಆತ್ಮಹತ್ಯೆ ಮಾಡಿಕೊಳ್ಳುವುದು ಮಹಾಪಾಪ ಗಂಗಾ, ಮಹಾಪಾಪ. ಇಲ್ಲ ನೋಡು ಗಂಗಾ, ನಿನ್ನನ್ನು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ನಾನು ಎಂದಿಗೂ ಬಿಡುವುದಿಲ್ಲ ಗಂಗಾ, ಬಿಡುವುದಿಲ್ಲ. ಬೇಡಿ ಗಂಗಾ, ಈ ದೇಹ ಬದುಕಿದರೆ ಏನಾದರೂ ಸಾಧಿಸಬಹುದು. ಈ ದೇಹ ಹೊರಟು ಹೋದ ಮೇಲೆ ಏನು ಸಾಧಿಸಲು ಸಾಧ್ಯವಿಲ್ಲ ಗಂಗಾ, ಸಾಧ್ಯವಿಲ್ಲ. ಇಲ್ಲ, ಈ ಭೂಮಿ ಮೇಲೆ ನಾನು ಬದುಕಬಾರ್ದು, ನನ್ನಿಂದ ಯಾವ ಪ್ರಯೋಜನವೂ ಇಲ್ಲ. ನಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯಲೇಬೇಕು. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ಸಾಯ್ಬೇಕು. ಬೇಡ ಗಂಗಾ, ಬೇಡ. ನೀನು ಸಾಯಬಾರದು ಗಂಗಾ, ನೀನು ಸಾಯಬಾರದು. ಯಾಕಂದರೆ ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ನಡೆ ನನ್ನ ಮನೆಗೆ, ನಿನ್ನನ್ನು ನನ್ನ ಬಾಳ ಸಂಗಾತಿಯಾಗಿ ಮಾಡಿಕೊಳ್ಳುತ್ತೇನೆ. ಈ ದೇಹ ಪಾರಾಗಬೇಕು. ಈ ನನ್ನ ದೇಹವನ್ನ ಯಾರಿಗೂ ಅರ್ಪಿಸಲಾರೆ. ದಯವಿಟ್ಟು ನನ್ನನ್ನು ಕೈ ಬಿಟ್ಬಿಡಿ, ನಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು. ಇದೇನು ಮಾಡುತ್ತಿರ್ಬೇಕಂಗ? ನಿನ್ನನ್ನು ಸಾಯಲು ನಾನು ಯಾವ ಕಾಲಕ್ಕೂ ಬಿಡುವುದಿಲ್ಲ ಗಂಗಾ, ಬಿಡುವುದಿಲ್ಲ. ಏನು ಗಂಗಾ, ನೀನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವೆಯಾ? ನೋಡಿ ಗಂಗಾ, ನಿನ್ನ ಮೇಲೆ ಎಷ್ಟೋ ಆಸೆ ಇಟ್ಟುಕೊಂಡಿದ್ದಾನೆ ಇವನು. ಅವನನ್ನು ತಿರಸ್ಕರಿಸಿ ನೀನು ಆತ್ಮಹತ್ಯೆ ಮಾಡಿಕೊಳ್ಳುವುದು ಅದು ಸರಿಯಲ್ಲ. ನೀನು ಆತ್ಮಹತ್ಯೆ ಮಾಡಿಕೊಳ್ಳೋದು ಸರಿಯಲ್ಲ ಗಂಗಾ, ಸರಿಯಲ್ಲ. ಹಾಗಾದ್ರೆ ನಾನು ಇವನ ಜೊತೆಗೂಡಿ ಬಾಳು ಸಾಗಿಸ್ಬೇಕೆ, ಬಾಳೆ ಮಾಡ್ಬೇಕೆ? ಹೌದು ಗಂಗಾ, ಸತ್ತವರು ಏನ್ ಕಂಡಿದ್ದಾರೆ ನೋಡು. ಪಾಲಿಗೆ ಬಂದದ್ದು ಪಂಚಾಮೃತವನ್ನು ನೀನು ಊಟ ಮಾಡಲೇಬೇಕು ಗಂಗಾ. ಪಾಲಿಗೆ ಬಂದದ್ದೇ ಪಂಚಾಮೃತ, ಪಾಲಿಗೆ ಬಂದದ್ದೇ ಪಂಚಾಮೃತ. ಆಯ್ತು ಸಾಯ್ಬೇಡ, ನೀವು ಹೇಳಿದಂತೆ ನಿಮ್ಮ ಮಾತನ್ನು ಕೇಳ್ತೀನಿ. ಏನು ಗಂಗಾ, ಈ ಮಾತು ನೀನು ಹೇಳುತ್ತಿರುವೆಯಾ? ಈ ಮಾತು ಸತ್ಯವೇ ಗಂಗಾ? ನೋಡು ಗಂಗಾ, ಆ ದೇವ ಎಲ್ಲ ಲಿಂಗೇಶ್ವರ ನಮ್ಮ ಮೇಲೆ ದೇಹ ತೋರಿದ್ದಾನೆ. ಹಿಂದೆ ಆದ ನೋವನ್ನು ಮರೆತು ಇಂದು ನಮಗೆ ಸಂತೋಷ ತಂದಿದ್ದಾನೆ. ಈ ಸಂತೋಷದಲ್ಲಿ ಒಂದು ಸುಂದರವಾದ ಹಾಡನ್ನೇ ಕಾಡಬಾರದು ಗಂಗಾ? ಆಯ್ತು, ನಿಮ್ಮ ಇಷ್ಟದಂತೆ ಆಗಲಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ನೀನೇ ನನ್ನ ಜೀವನ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ನೀನೇ ನನ್ನ ಕೈ ಬಿಡಲಾರೆ. ರಘುತನಿ ಬಾಳೆನ ಪ್ರೀತಿಯ ಮಾಡುವ ಜಗ ಮುಳಿಯುವ ನೀನನೆಯ ಅಮರ.
ಪ್ರೀತಿಗಾಗಿ ಪ್ರಾಣ ಹೋಗಲಿ